ನಮಗೆ ಇಲ್ಲಿ ನೀರಿಲ್ಲ ಯಾಕಂದ್ರೆ ನಾವು ಇಲ್ಲಿ ನೀರನ್ನ ನಂಬಿಕೊಂಡಿರ್ತಕ್ಕಂತದ್ದು ನಾವು ಇಲ್ಲಿಯೇ ನಾವು ಇರ್ತಕ್ಕಂತವರು ನಾವು ಅಲ್ಲಿಗೆ ನೀರನ್ನ ಕೊಡಬೇಡಿ ಅನ್ನೋ ಒಂದು ಆಗ್ರಹವನ್ನ ಇಲ್ಲಿ ಸ್ವತಃ ಕರ್ನಾಟಕದ ತಮಿಳು ಮಹಿಳೆಯರೇ ಆಗ್ರಹವನ್ನ ಮಾಡಿರ್ತಕ್ಕಂತದ್ದು ರಮಕಾಂತಿನ ಇಲ್ಲಿ ನೋಡಬಹುದು ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಿರ್ತಕ್ಕಂತದ್ದು ಅರೆ ಸೇನಾ ತುಕಡಿಯನ್ನ ಇಲ್ಲಿ ನಿಯೋಜನೆ ಮಾಡಿರ್ತಕ್ಕಂತದ್ದು ನೀವು ನೋಡಬಹುದು ಸಾಕಷ್ಟು ಒಂದು ತುಕಡಿಗಳು ಕೂಡ ಇಲ್ಲಿ ಆಗಮಿಸಿರ್ತಕ್ಕಂತದ್ದು ಹೀಗಾಗಿ ಇವತ್ತಿನ ಬಂದು ಯಾವುದೇ ತರಹದ ಅಹಿತಕರ ಘಟನೆಗಳು ಕೂಡ ನಡೆಯಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಮಾಡಿರ್ತಕ್ಕಂತದ್ದು ಇನ್ನು ಕೆಲವೇ ರಮಕಾಂತ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಪಿ ಅಥವಾ ಅಡಿಷನಲ್ ಎಸ್ಪಿ ಅವರೇ ಇದಕ್ಕೆ ಸ್ಪಷ್ಟವಾದಂತ ಮಾಹಿತಿಯನ್ನ ಕೊಡಬೇಕು ಆದರೆ ಈಗ ಸ್ಥಳದಲ್ಲಿ ಅವರಿಬ್ಬರು ಕೂಡ ಇಲ್ಲದೇ ಇರೋ ಕಾರಣದಿಂದಾಗಿ ಅವರ ಕೆಳಮಟ್ಟದ ಅಧಿಕಾರಿಗಳು ಯಾರು ಕೂಡ ಮಾಧ್ಯಮಗಳ ಮುಂದೆ ಮಾತಾಡಲಿಕ್ಕೆ ಮುಂದಾಗೋದಕ್ಕೆ ಮುಂದಾಗೋದಿಲ್ಲ ಹೀಗಾಗಿ ಏನು ಅರೆಸೇನಾ ತುಕಡಿಗಳು ಇರಬಹುದು ಹೀಗೆ ಇಲ್ಲಿನ ಏನು ಸಿವಿಲ್ ಪೊಲೀಸ್ ಅವರು ಇರಬಹುದು ಕೆಎಸ್ಆರ್ಪಿ ಹಾಗೆ ಡಿಆರ್ ತುಕಡಿಗಳು ಕೂಡ ಇಲ್ಲಿ ನಿಯೋಜನೆ ಮಾಡಿರ್ತಕ್ಕಂತದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಡಿವಿಎಸ್ಪಿ ಆಗಿರತಕ್ಕಂತ ಶಿವಮೂರ್ತಿ ಅವರು ಇದ್ದಾರೆ ಅವರನ್ನ ನಾನು ಮಾತಾಡಿಸೋ ಪ್ರಯತ್ನವನ್ನ ಮಾಡ್ತೇನೆ ಸರಿ ಇವತ್ತಿನ ಮಂಡ್ಯ ಬಂದ್ ವಿಚಾರವಾಗಿ ಏನೆಲ್ಲ ಬಿಗಿ ಬಂದೋಬಸ್ತ್ ಅನ್ನು ಮಾಡಿದಿರ ಈಗ ನಾವು ಸುಮಾರು ಒಂದು 500 ಜನ ಡಿಪ್ಲಾಯ್ಮೆಂಟ್ ಆಗಿದ್ದೀವಿ ಅಂದಾಜು ಸೋ ಪ್ಯಾರಾಮಿಲಿಟರಿ ಪೋಸ್ಟ್ ಕೂಡ ಬಂದಿದೆ ಮೂರು ಕೇಸರಿ ಬಂದಿದೆ ಡಿಆರ್ ಒಂದು ನಾಲ್ಕೈದು ಬಂದಿದೆ ನಮ್ಮ ಸ್ಟಾಫ್ ಸಿವಿಲ್ ಸ್ಟಾಫ್ ಒಂದು 300 ಜನ ಇದ್ದಾರೆ ಈಗ ಏನು ಈ ಸ್ಟ್ರೈಕ್ ಸಂಬಂಧಪಟ್ಟಂತೆ ಏನು ಎಲ್ಲ ನಾವೆಲ್ಲ ಬಂದ್ಗೆ ಸಂಬಂಧಪಟ್ಟ ಎಲ್ಲ ಮನೆಯನ್ನು ಡಿಪ್ಲಾಯ್ ಮಾಡಿದ್ವಿ ಪೀಸ್ಫುಲ್ ಆಗಿ ಮುಗಿಸುವಂತ ವ್ಯವಸ್ಥೆ ಏನು ಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವಿ ಸಿವಿಲ್ ಪೊಲೀಸ್ನವರು ಅಷ್ಟೇ ಅಲ್ಲ ಡಿಆರ್ ತುಕಡಿ ಇರಬಹುದು ಕೆಎಸ್ಆರ್ಪಿ ಇರಬಹುದು ಹೀಗೆ ಅರೆಸೇನಾ ಪಡೆಯನ್ನು ಕೂಡ ಕರೆಸಿದ್ದೀರಾ ಒಟ್ಟು ಎಷ್ಟೆಲ್ಲ ಏನೆಲ್ಲ ಬಂದೋಬಸ್ತ್ ಇದೆ ಈಗ ಅವರು ನಮ್ಮ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಏನಿದೆ ಅವರು ಬಂದ್ ಕಾಲ್ ಕೊಟ್ಟಿದ್ದಾರೆ ವಿವಿಧ ಸಂಘಟನೆ ಜೊತೆಗೆ ಬಂದ್ ಕಾಲ್ ಕೊಟ್ಟಿದಾಗ ಆಗ ಈಗ ಸಾಮಾನ್ಯ ಎಲ್ಲ ಕಡೆ ಹೋಗೋ ಚಾನ್ಸ್ ಇದೆ ಅವರೆಲ್ಲ ಅಂಗಡಿ ಮುಂಗಡೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕತ್ತಾರೆ ಬಂದ್ ಮಾಡಿ ಅಂತೇಳಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ನಾವು ಅವ್ರ ಜೊತೆ ಫಾಲೋಅಪ್ ಮಾಡ್ತೀವಿ ಪುನಃ ಅವ್ರು ಬಂದು ಸಂಜೆಗಳಲ್ಲಿ ಒಂದಷ್ಟು ಸ್ಟ್ರೈಕ್ ಮಾಡಿಸಾಗಿದೆ ಪ್ರತಿಭಟನೆ ಮಾಡಿ ಅವ್ರ ಲೀಡರ್ ಬಂದು ಮಾತಾಡಿಸಿದೆ ಸಂಪೂರ್ಣವಾಗಿ ಏನು ಬಂದೋಬಸ್ತ್ ಸಂಬಂಧಪಟ್ಟದ್ದು ಏನಿದೆ ಅದೆಲ್ಲ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ವಿ ಮಾನ್ಯ ಎಸ್ ಪಿ ಅವರ ಮಾರ್ಗಸೂಚಿ ಬೈಕ್ ಜಾಥಾ ಮುಖಾಂತರವಾಗಿ ಕೆಲವು ಅಂಗಡಿ ಮುಂಗಟ್ಟುಗಳನ್ನ ತೆರೆದಿರುವಂತಹ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಲಿಕ್ಕೂ ಕೂಡ ಓಡ್ತಾರೆ ಅಂತ ಅಂದಿತ್ತು ಅದ್ರ ಬಗ್ಗೆ ಏನು ಅಲ್ಲ ಹೋಗೋದು ಇದೆ ಹೋಗ್ತಾರೆ ನಾವು ಹಿಂದೆ ಹೋಗ್ತಾ ಇರ್ತೀವಿ ಅದು ಯಾವುದೇ ಪೀಸ್ಫುಲ್ ಆಗಿ ಮುಗಿಸುವಂತ ವ್ಯವಸ್ಥೆ ಮಾಡ್ತೀವಿ ಆ ಬೈಪರ್ಸ್ ಮುಗಿಸುವಂತ ಮುಚ್ಚುವಂಗಿಲ್ಲ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾರೆ ಅದಕ್ಕೆ ಅವ್ರು ಸಹಮತ ಕೊಡ್ಬೋದು ಅವರು ಒಂದು ವೇಳೆ ಆ ಥರ ಬೈಪಾಸ್ ಮುಗಿಸಿದ್ರೆ ಅವಾಗ ನಾವು ಅವಕಾಶ ಕೊಡಲ್ಲ ಅವಕ್ಕೆ ಥ್ಯಾಂಕ್ ಯು ಇದಿಷ್ಟು ಮಂಡ್ಯ ಡಿವಿಎಸ್ಪಿ ಶಿವಮೂರ್ತಿ ಅವ್ರ ಹೇಳ್ತಕ್ಕಂಥ ಮಾತು